ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ರಾಜನ್. ನಾವು ನೋಡ್ತಾ ಇರೋದು ವಿಜಯಲಕ್ಷ್ಮಿ ಬ್ರ್ಯಾಂಡ್ನಲ್ಲಿರೋ 0.5 ಲೀಟರ್ ಕ್ಯೂಟ್ ಮಸಾಲಾ ಗ್ರೈಂಡರ್. ದ ಮೋಸ್ಟ್ ಡಿಮ್ಯಾಂಡೆಡ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಆಲ್ ಓವರ್ ಇಂಡಿಯಾ ನಮ್ಮ ಹತ್ರ ಕೇಳ್ತಾರೆ. ಲಕ್ನೌನಲ್ಲಿಂದು ಕೇಳ್ತಾರೆ, ಪುಣೆನಲ್ಲಿಂದು ಕೇಳ್ತಾರೆ, ಅದರ್ ಕಂಟ್ರೀಸ್ನಲ್ಲಿಂದು ಕೇಳ್ತಾರೆ. ಈಗ ನಾನು ಬಂದಿರೋದು ಒಂದು ಒಳ್ಳೆ ಆಫರ್ ಜೊತೆಯಲ್ಲಿ ನಿಮಗೋಸ್ಕರ, ನಮ್ಮ ಸಬ್ಸ್ಕ್ರೈಬರ್ ಏನು ಮಾಡಬೇಕಂದ್ರೆ, ನೀವು ಸಬ್ಸ್ಕ್ರೈಬ್ ಮಾಡಿರೋ ಸ್ಕ್ರೀನ್ಶಾಟ್ ತೊಗೊಂಡು ನನ್ನ ವಾಟ್ಸಪ್ ನಂಬರ್ಗೆ ಸಬ್ಸ್ಕ್ರಿಪ್ಷನ್ ಮಾಡಿರೋ ಕಳಿಸಿದ್ರೆ ನಿಮಗೆ ಈ ಗ್ರೈಂಡರ್ 4100ಕ್ಕೆ ಸಿಗುತ್ತೆ. MRP 6325. ನಿಮಗೋಸ್ಕರ 20 ಯೂನಿಟ್ಸ್ ಮಾತ್ರ ಲಾಂಚ್ ಮಾಡ್ತಾ ಇದ್ದೀನಿ. ದಿವಾಲಿ ಆಫರ್. ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ಮಾತ್ರನೇ 4100 ರುಪೀಸ್. ಬ್ಯಾಂಗ್ಳೂರು ಅದರ್ ಲೊಕೇಶನ್, ಡೆಲಿವರಿ ಚಾರ್ಜಸ್ ಅಡಿಷ್ನಲ್ ಆಗುತ್ತೆ. ನಿಮ್ಗೆ ಈ ಪ್ರಾಡಕ್ಟ್ ಬೇಕಂದರೆ ಇಮಿಡಿಯೇಟ್ ಸಬ್ಸ್ಕ್ರೈಬ್ ಮಾಡಿ, ಇಮಿಡಿಯೇಟ್ಲಿ ನಮ್ಮ ವಾಟ್ಸಪ್ ಕಳಿಸಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಅವರ್ ವಿಡಿಯೋ. ಥ್ಯಾಂಕ್ಸ್ ಫಾರ್ ಯರ್ ಸಪೋರ್ಟ್.